So we continue the discussion. We shall try to derive one more simple expression. Expression for the maximum number of electrons in an orbit. Of course, this is very important from your examination point of view. So many times this question has been asked in your examinations. Okay, derive an expression for the maximum number of electrons in an orbit. It's a very simple one. It's actually 3 or 4 marks question. ಓಕೆ ತುಂಬಾ ಸಲ ಕೇಳಿದ್ದೀರಿ ಇದನ್ನ ಈ ಕ್ವಶನ್ ಮತ್ತೆ ಈ ಸಲನು ಕೇಳೋ ಸಾಧ್ಯತೆ ಇದೆ ನೋಡ್ಕೊಳ್ಳಿ ತುಂಬಾ ಈಸಿ ಕ್ವಶನ್ ಇದು ಸೊ ದ ಥಿಂಗ್ ಈಸ್ ವಿ ವಾಂಟ್ ಟು ಡಿರೈವ್ ಅನ್ ಎಕ್ಸ್ಪ್ರೆಷನ್ ಫಾರ್ ದ ಮ್ಯಾಕ್ಸಿಮಮ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಇನ್ ಆರ್ಬಿಟ್ ಓಕೆ ಫಾರ್ ಎಕ್ಸಾಂಪಲ್ ಆಲ್ರೆಡಿ ವಿ ಡಿಸ್ಕಸ್ಡ್ ಅಬೌಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ವಿ ಕೇಮ್ ಟು ನೋ ದಟ್ ಸೊ ದೇರ್ ಕ್ಯಾನ್ ಬಿ ಮ್ಯಾಕ್ಸಿಮಮ್ ಆಫ್ 2 ಎಲೆಕ್ಟ್ರಾನ್ಸ್ ಇನ್ ಫಸ್ಟ್ ಆರ್ಬಿಟ್ ಫಸ್ಟ್ ಆರ್ಬಿಟ್ ಮೀನ್ಸ್ ಇನ್ ಈಸ್ ಈಕ್ವಲ್ ಟು 1 Similarly, there can be a maximum of 8 electrons in second orbit, n is equal to 2. Remember the electronic configuration. So, electronic configuration of sodium is, for example, 1s2, 2s2, 2p6 and 3s1. So, since we have written 1s2, so therefore, maximum number of electrons that can be accommodated in the first orbit, n is equal to 1, is 2. Similarly, the electronic configuration in the second orbit is 2s2, 2p6. 2s2, 2 plus 2p6, 6, 2 plus 6 is 8. So therefore, there can be a maximum 8 electrons in the second orbit, n is equal to 2. So we want to generalize this, okay? So therefore, in general, if the principal quantum number of any particular energy state is n, where n can be 1, 2, 3, 4, 5, etc., etc., whatever it is, we want to know how many number of electrons that can be accommodated in that particular energy shell. ಆ ಪರ್ಟಿಕ್ಯುಲರ್ ಎನರ್ಜಿ ಶೆಲ್ ಅಲ್ಲಿ ಫಾರ್ ಎಕ್ಸಾಂಪಲ್ ಎನ್ ಇಸ್ ಈಕ್ವಲ್ ಟು 4 ಸ್ಟೇಟ್ ಅಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಎಲೆಕ್ಟ್ರಾನ್ಸ್ ಸೊ ಅಕೊಮೊಡೇಟ್ ಮಾಡಬಹುದು ಅಂತ ಕೇಳಿದ್ರೆ ಅದಕ್ಕೆ ಒಂದು ಜನರಲ್ ಎಕ್ಸ್ಪ್ರೆಷನ್ ಫೈಂಡ್ ಔಟ್ ಮಾಡ್ಕೋಬೇಕು ಫೈಂಡ್ ಔಟ್ ಮಾಡ್ಕೊಂಡಾದ್ಮೇಲೆ ಈಗ ಎನ್ ಇಸ್ ಈಕ್ವಲ್ ಟು 4 ಆದ್ರೂ ಹಾಕೊಳ್ಳಿ ಎನ್ ಇಸ್ ಈಕ್ವಲ್ ಟು 5 ಆದ್ರೂ ಹಾಕೊಳ್ಳಿ ಏನ್ ಹಾಕೊಂಡ್ರು ಕೂಡ ನಿಮ್ಗೆ ಆ ಪರ್ಟಿಕ್ಯುಲರ್ ಶೆಲ್ ಅಲ್ಲಿ ಎಷ್ಟು ಎಲೆಕ್ಟ್ರಾನ್ಸ್ನ ಸೊ ಫಿಲ್ ಮಾಡಬಹುದು ಮ್ಯಾಕ್ಸಿಮಮ್ ಎಷ್ಟು ಎಲೆಕ್ಟ್ರಾನ್ಸ್ನ ಫಿಲ್ ಮಾಡಬಹುದು ಅನ್ನೋದು ಗೊತ್ತಾಗುತ್ತೆ ಓಕೆ ದಟ್ ಇಸ್ ವಾಟ್ ವಿ ಆರ್ ಡೂಯಿಂಗ್ ಹಿಯರ್ ಓಕೆ ಇಟ್ಸ್ ಅ ವೆರಿ ಸಿಂಪಲ್ ಒನ್ ಸೊ ಟ್ರೈ ಟು ಫಾಲೋ In general, we see that for each n, n is nothing but your principal quantum number. So for each value of n, principal quantum number, so there are n values of l, orbital quantum number. Okay, for each n, there are n possible values of magnetic orbital quantum number l. And which are those l values? So 0 to n minus 1, 0, 1, 2, 3, etc., etc., n minus 1. ಸೊ ಇದನ್ನ ಆಗ್ಲೇ ಪ್ರೀವಿಯಸ್ ಕೇಸ್ ಅಲ್ಲಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಅಲ್ಲಿ ಹೇಳಿದ್ದೆ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಸೊ ಬಟ್ ಇಟ್ಸ್ ವೆರಿ ಸಿಂಪಲ್ ನಾವು ಮ್ಯಾಗ್ನೆಟಿಕ್ ಆರ್ಬಿಟಲ್ ಕ್ವಾಂಟಮ್ ನಂಬರ್ ಯಾವಾಗ ಡಿಫೈನ್ ಮಾಡಿದ್ವೋ ಅವಾಗ್ಲೂ ಕೂಡ ಹೇಳಿದ್ದೆ ಓಕೆ ಸೊ ಫಾರ್ ಈಚ್ ವ್ಯಾಲ್ಯೂ ಆಫ್ ಎನ್ ಸೊ ಎನ್ ಫಾರ್ ಈಚ್ ವ್ಯಾಲ್ಯೂ ಆಫ್ ಎನ್ ಎಲ್ ಕ್ಯಾನ್ ಟೇಕ್ ಎನ್ ಪಾಸಿಬಲ್ ವ್ಯಾಲ್ಯೂಸ್ ಸ್ಟಾರ್ಟಿಂಗ್ ಫ್ರಮ್ 0 ಟು ಎನ್ ಮೈನಸ್ 1 ಒನ್ ಎಕ್ಸಾಂಪಲ್ ಇಫ್ ಐ ಗೋ ಟು ದ ಕೇಸ್ ಆಫ್ ಎನ್ ಇಸ್ ಈಕ್ವಲ್ ಟು 3 ಇನ್ ದ ಕೇಸ್ ಆಫ್ ಎನ್ ಇಸ್ ಈಕ್ವಲ್ ಟು 3 ದೇರ್ ಆರ್ So, three possible values of L. Which are those three possible values of L? 0 to n minus 1, 0 to 3 minus 1, 0 to 3 minus 1 antandre 0 to 2 agutte. Bari 0 2 malla madhyadalli 1 kuda barutte. So, hagagi it is 0 1 2. So, therefore, the possible values of L so is N for given N ranging from 0 to n minus 1. Now, please remember. So for each value of L, so there are 2L plus 1 more possible values of ML. So we have another quantum number called magnetic orbital quantum number ML. And this magnetic quantum orbital quantum number ML depends on L. So therefore for each L value we have, so 2L plus 1 possible values of ML. And which are those 2L plus 1 possible values? Minus L to plus L including 0. So it is minus L, minus of L minus 1, etc, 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 minus 1, 0, plus 1, 2, 3, etc, etc, L minus 1 to L. Minus L ಇಂದ plus L ವರೆಗೂ ಕೂಡ 0 ನೇ ಇನ್ಕ್ಲೂಡ್ ಮಾಡ್ಕೊಂಡು ಸೊ 2L plus 1 ಪಾಸಿಬಲ್ ವ್ಯಾಲ್ಯೂಸ್ ಬರುತ್ತೆ ಆ 2L plus 1 ಪಾಸಿಬಲ್ ವ್ಯಾಲ್ಯೂಸ್ ಇದೆಯಲ್ಲ ಸೊ ದೋಸ್ ಆರ್ ನಥಿಂಗ್ ಬಟ್ ಸೊ ದ ಪಾಸಿಬಲ್ ವ್ಯಾಲ್ಯೂಸ್ ಆಫ್ ML ಫಾರ್ ಈಚ್ ಇಯರ್ ಓಕೆ ನೌ ರಿಮೆಂಬರ್ ವಿ ಹ್ಯಾವ್ ಒನ್ ಮೋರ್ ಕ್ವಾಂಟಮ್ ನಂಬರ್ ಸೊ ಯುವರ್ ಮ್ಯಾಗ್ನೆಟಿಕ್ ಸ್ಪಿನ್ ಕ್ವಾಂಟಮ್ ನಂಬರ್ ಇನ್ ದಿಸ್ ಅಂಡ್ ಐ ಹ್ಯಾವ್ ಆಲ್ರೆಡಿ ಟೋಲ್ಡ್ ಮ್ಯಾಗ್ನೆಟಿಕ್ ಸ್ಪಿನ್ ಕ್ವಾಂಟಮ್ ನಂಬರ್ can actually take so two possible values. MS can be either plus half or minus half.
So therefore, for each ml, for each magnetic orbital quantum number ml, ms can take two possible values, plus or minus r. So therefore, in general, for any orbit n, for any orbit n, n is equal to 4 or 5 or another orbit, general again, for any orbit n, the total number of electrons for that particular n, the principal quantum number n is capital N. Capital N is nothing but the total number of electrons that can accommodate is summation. So L running from 0 to N minus 1. Please remember, L actually can change from 0 to N minus 1. A 0 to N minus 1 is summation and says could be summation L running from 0 to N minus 1 of 2 into 2 plus 2 L plus 1. This 2 comes because ms can take two possible values, plus of or minus of, that's why there is 2. And for each L value, ml can take 2L plus 1. So that's why it is 2 into 2L plus 1. So anyhow, so this 2 can be taken outside in 2 na ache tagobodu. 2 na ache tagobannu bitra summation L running from 0 to N minus 1, 2L plus 1 agutte. L ge bere bere value kodta hogti nodi. L ge 0 hakidre, so 2 plus 0 plus 1, 1 barutte. If I substitute L is equal to 1, 2 into 1 plus 1, so it is 2 plus 1, 3. If I substitute L is equal to 2, 2 into 2, 4, 4 plus 1, 5 agate. Similarly, the last possible value of L is N minus 1. So therefore, if I substitute 2 N minus 1, it is 2 into N minus 1 plus 1. So it is 2 N minus 1, sorry, minus 2 plus 1. So 2 N minus 2 plus 1 is equal to 2 N minus 1. So therefore, we end up with a simple arithmetic progression. So it is capital N is nothing but, so 2 plus 1 plus 3 plus 5 plus etc. The last term is 2N minus 1. Okay. So this arithmetic progression, how do you find out the sum of arithmetic progression? It's very simple. So N is equal to 2, 2 hage ide into, so sum of the N number of terms na find out madbekare, N number of terms na first barkodiri N. I have written it as N because there are N number of terms. 1 is first term, 3 is the second term, 5 is the third term, 7 is so fourth term, etc. 2N minus 1 is Nth term. So therefore it is N, number of terms, N into, so bracket first term is 1 plus last term, 2N minus 1. So first term into last term divided by 2. First term matte last term na average madbeku. First term is 1. So last term is 2n minus 1. So therefore 1 plus 2n minus 1 divided by 2. 2 yak antandre first term matte last term average madidre divided by 2 martide into n anta barutte. N is nothing but number of terms. I have already told. So idrolagade 1 plus 2n minus 1. So minus 1 plus 1 cancel agutte. E 2 matte e 2 cancel agutte. N into n, n square agutte. Innond 2 already ide. So therefore capital N becomes equal to 2n square. So by one simple arithmetic progression. So therefore we can say that the maximum number of electrons that can be accommodated in a principal number in a particular state having principal quantum number n is 2n square. For example, n is equal to 1 hakori, n is equal to 1 hakadre first orbit agutte. First orbit alli number of electrons eshtna fill madabodu, it is 2 into 1 square, 2. So there can be a maximum of 2 electrons in the first orbit. If you go to the second orbit, n is equal to 2 orbit. So it is 2 square. 2 square is 4. 4 into 2, 8. So therefore, second orbit can be filled with maximum number of 8 electrons. We already know that one. 2s2, 2p6 and already named it. So I will get 2s2, 2p6 and 8 electrons. So I 8 electrons, so e formula, capital N is equal to 2n square. And the illukuda same way. You can actually continue. If you substitute n is equal to 3, third orbit equal there. So it is 2 into 3 square. 2 into 3 square, 2 into 9, 18. So therefore, in the third orbit, there can be a maximum of, so 18 electrons. Therefore, we can conclude, if n is a principal quantum number of a particular energy state, then the maximum number of electrons that can be accommodated in that particular principal quantum number state n is 2n square. Yes, let us discuss the next topic. As per your syllabus, we need to discuss the fine structure of alkali metals. Alkali metal spectra. Okay. So there is a thing called fine structure. I repeat. So under an instrument of less resolution, a particular spectral line belonging to an atom appears to be a single line.
But if the same spectral line is observed through an instrument of highest resolution or larger resolution, then that particular line will not be a single line. It is found that that particular spectral line is consisting of large number of components. So a large number of components. These components are called multiplet components. For example, if that particular spectral line is consisting of two closely packed lines, then we call it as doublet structure. So if that particular spectral line is consisting of three closely packed lines, then we say that triplet structure. Sometimes some of the spectral lines would be consisting of four closely packed lines. So then we say that quadruplet structure in the karuti. Mamuli, so instrumentally, one day one spectral line tara kanustirutte. High resolution alli nodidre kelavond spectral lines olagade eradere components barutte. Kelavond spectral adana doublet structure anta karuthili. Kelavond spectral lines olagade moor components irutte. Triplet structure anta karuthili. So rare occasionally kelavond spectral lines ಎರಡು ಅಥವಾ ಮೂರು ಬದಲು ನಾಲ್ಕು ಕಂಪೋನೆಂಟ್ಸ್ ಇರುತ್ತೆ, ನಾಲ್ಕು ಕ್ಲೋಸ್ಲಿ ಪ್ಯಾಕ್ಡ್ ಲೈನ್ಸ್ ಇರುತ್ತೆ. ಸೊ ಹಾಗಾಗಿ ಇದನ್ನ ಕ್ವಾಡ್ರಪ್ಲೆಟ್ ಸ್ಟ್ರಕ್ಚರ್ ಅಂತ ಕರಿತೀವಿ. ಓವರ್ ಆಲ್ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಸೊ ಫೈನ್ ಸ್ಟ್ರಕ್ಚರ್. ಓಕೆ, ಸೊ ಫೈನ್ ಸ್ಟ್ರಕ್ಚರ್ ಇಸ್ ನಥಿಂಗ್ ಬಟ್ ಸೊ ಇಟ್ ಇಸ್ ಸಮಥಿಂಗ್ ಲೈಕ್ ಎ ಪ್ರೊಸೆಸ್ ಇನ್ ವಿಚ್ ಎ ಸಿಂಗಲ್ ಸ್ಪೆಕ್ಟ್ರಲ್ ಲೈನ್ ವಿಚ್ ಅಪಿಯರ್ಸ್ ಟು ಬಿ ಸಿಂಗಲ್ ಸ್ಪೆಕ್ಟ್ರಲ್ ಸಿಂಗಲ್ ಸ್ಪೆಕ್ಟ್ರಲ್ ಲೈನ್ ಸೊ ವುಡ್ ಬಿ ಕನ್ಸಿಸ್ಟಿಂಗ್ ಆಫ್ ಲಾರ್ಜ್ ನಂಬರ್ ಆಫ್ ಸೊ ಕಂಪೋನೆಂಟ್ ಲೈನ್ಸ್ ವಿಚ್ ಆರ್ ಕ್ಲೋಸ್ಲಿ ಪ್ಯಾಕ್ಡ್ ಟುಗೆದರ್. So this in general is what we call as fine structure. And we also try to explain fine structure of H alpha line using Sommerfeld's theory. Okay. Now we want to understand, we want to explain the fine structure of algorithm lines. Okay. So this is a characteristic property. Fine structure is a very much characteristic property of all metal, all alkali metal spectra. If you consider any of the alkali metals, we have alkali metal other than lithium, sodium, potassium, rubidium, cesium, francium. So all these, so alkali metals give spectra in which the spectral lines are actually found to be consisting of two components. Yava alkali metals spectrum tagondru kuda neevu a spectrum alli baro yavade ondu particular spectral line neevu observe madidre a spectral line na close aagi observe madadaga andre high resolution illaro instrument alli observe madadaga ಅದು ಒಂದು ಕಂಪೋನೆಂಟ್ ಇರಲ್ಲ, ಅದ್ರೊಳಗಡೆ ಎರಡೆರಡು ಕಂಪೋನೆಂಟ್ ಇರುತ್ತೆ. ಸೊ ದಿಸ್ ಇಸ್ ವಾಟ್ ವಿ ಕರೆಕ್ಟ್ ಆಸ್ ಡಬ್ಲೆಟ್ ಸ್ಟ್ರಕ್ಚರ್ ಅಂತ ಕರಿತೀವಿ. ದಿಸ್ ಡಬ್ಲೆಟ್ ಸ್ಟ್ರಕ್ಚರ್ ಇಸ್ ಕಾಮನ್ ಫಾರ್ ಆಲ್ ಆಲ್ಕಲಿ ಮೆಟಲ್ಸ್ ಸ್ಪೆಕ್ಟ್ರಾ. ಯಾವ ಆಲ್ಕಲಿ ಮೆಟಲ್ಸ್ ತಗೊಂಡ್ರು ಕೂಡ, ಯಾವ ಆಲ್ಕಲಿ ಮೆಟಲ್ ಸ್ಪೆಕ್ಟ್ರಮ್ ತಗೊಂಡ್ರು ಕೂಡ ನೀವು ಅದ್ರೊಳಗಡೆ ಪ್ರತಿಯೊಂದು ಸ್ಪೆಕ್ಟ್ರಲ್ ಲೈನ್ ಒಳಗಡೆ ಕೂಡ ಡಬ್ಲೆಟ್ ಸ್ಟ್ರಕ್ಚರ್ ಇರುತ್ತೆ. ಸೊ ದಟ್ಸ್ ವೈ ವಿ ವಾಂಟ್ ಟು ಡಿಸ್ಕಸ್ fine structure. Specifically, we want to discuss the fine structure of alkali metals spectra. Okay, alkali metals spectrum ಅಂತ ಹೇಳಿದ್ರು ಕೂಡ ಎಲ್ಲ ಆಲ್ಕಲಿ ಮೆಟಲ್ ಸ್ಪೆಕ್ಟ್ರಮ್ ಕೂಡ ನಾವು ಡಿಸ್ಕಸ್ ಮಾಡೋಕ್ಕಾಗಲ್ಲ. ವಿ ಕ್ಯಾನ್ ಆಕ್ಚುಲಿ ಡಿಸ್ಕಸ್ ಆಲ್ ಆಲ್ಕಲಿ ಮೆಟಲ್ಸ್ ಸ್ಪೆಕ್ಟ್ರಾ ಆರ್ ಸಿಮಿಲರ್ ಬಿಕಾಸ್ ವಿ ನೋ ದಟ್ ಆಲ್ ಆಲ್ಕಲಿ ಮೆಟಲ್ಸ್ ಆರ್ ಕನ್ಸಿಸ್ಟಿಂಗ್ ಆಫ್ ಒನ್ ಸಿಂಗಲ್ ಎಲೆಕ್ಟ್ರಾನ್ ಇನ್ ದೇರ್ ಔಟರ್ ಮೋಸ್ಟ್ ಆರ್ಬಿಟ್. ಓಕೆ, ಇಫ್ ಯು ಗೋ ಟು ದ ಕೇಸ್ ಆಫ್ ಲಿಥಿಯಂ, ಸೊ ಸೋಡಿಯಂ ಆರ್ ಪೊಟ್ಯಾಷಿಯಂ, ವಾಟ್ ಎವರ್ ಇಟ್ ಈಸ್, all these elements consists of one single electron in their outermost orbit, and it is this single electron which actually decides so the spectrum optical property I have already told, and because of this single electron so there is a doublet structure. Okay, and this doublet structure, yake doublet structure baruthe na artham madkobeku, so ella alkali metals ku kuda spectrum onde tara irutte. ಇಂಡಿವಿಜುವಲ್ ಡೀಟೇಲ್ಸ್ ಬೇರೆ ಇರ್ಬೋದು, ಇಂಡಿವಿಜುವಲ್ ಸ್ಪೆಕ್ಟ್ರಲ್ ಲೈನ್ಸ್ ವೇವ್ ಲೆನ್ಸ್ ಬೇರೆ ಇರ್ಬೋದು, ಆದ್ರೆ ಪ್ರತಿಯೊಂದು ಕೇಸಲ್ಲೂ ಕೂಡ ಡಬ್ಲೆಟ್ ಸ್ಟ್ರಕ್ಚರ್ ಬರುತ್ತೆ. ಸೊ ವಾಟ್ ವಿ ಆರ್ ಡೂಯಿಂಗ್ ಈಸ್ ವಿರ್ ಟೇಕಿಂಗ್ ಅನ್ ಎಕ್ಸಾಂಪಲ್ ಫಾರ್ ಸೋಡಿಯಂ. ಆಲ್ದೋ ದೇರ್ ಆರ್ ಮೆನಿ ಆಲ್ಕಲಿ ಮೆಟಲ್ಸ್, ವಿ ಆರ್ ಟೇಕಿಂಗ್ ಒನ್ ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ ಆಫ್ ಸೋಡಿಯಂ, ಅಂಡ್ ವಿ ಶುಡ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಸೊ ಡಬ್ಲೆಟ್ ಸ್ಟ್ರಕ್ಚರ್ ಯಾಕೆ. ಸೊ ಸೋಡಿಯಂ ಒಂದು ಎಕ್ಸಾಂಪಲ್ ತಗೊಂಡು, ಸೊ ಯಾಕೆ ಎಲ್ಲಾ ಸ್ಪೆಕ್ಟ್ರಲ್ ಲೈನ್ಸ್ ಅಲ್ಲೂ ಕೂಡ ಎರಡೆರಡು ಸೊ ಕಂಪೋನೆಂಟ್ಸ್ ಬರುತ್ತೆ, ಡಬ್ಲೆಟ್ ಸ್ಟ್ರಕ್ಚರ್ ಬರುತ್ತೆ, ಡಿಸ್ಕಸ್ ಮಾಡಬೇಕು. ದಟ್ ಇಸ್ ವಾಟ್ discussing here. Okay, na? So I have written a table here. So in the case of hydrogen atom, we have several series. Lyman series, Balmer series, Paschen series, etc., etc. Similarly, in the case of hydrogen atom, not only hydrogen atom, in the case of all alkali metals, but again, I would like to discuss only for the case of your sodium. Let us confine only for the sodium. In the case of sodium also, we have several series, spectral series. The first series is what we call it as a sharp series. The second series is what we call it as principal series. The third series is what we call it as diffuse series. And the fourth series also there we call it as fundamental series.
ಫೋರ್ತ್ ಸೀರೀಸ್ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಬಟ್ ಫೋರ್ತ್ ಸೀರೀಸ್ ಅಲ್ಲೂ ಕೂಡ ಸೇಮ್ ಇದೇ ತರನೇ ಟ್ಯಾಬ್ಲೆಟ್ ಸ್ಟ್ರಕ್ಚರ್ ಬರುತ್ತೆ. ಏನೇ ಐ ಹ್ಯಾವ್ ಮೆನ್ಷನ್ ತ್ರೀ ಸೀರೀಸ್, ತ್ರೀ ಇಂಪಾರ್ಟೆಂಟ್ ಸೀರೀಸ್ ಆಫ್ ಸೋಡಿಯಂ. ದ ಫಸ್ಟ್ ಸೀರೀಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಶಾರ್ಪ್ ಸೀರೀಸ್, ದ ಸೆಕೆಂಡ್ ಸೀರೀಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಪ್ರಿನ್ಸಿಪಲ್ ಸೀರೀಸ್, ದ ಥರ್ಡ್ ಸೀರೀಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಡಿಫ್ಯೂಸ್ ಸೀರೀಸ್. ಅಂಡ್ ಐ ಹ್ಯಾವ್ ಮೆನ್ಷನ್ಡ್ ವೇವ್ಲೆಂಥ್ ಆಫ್ ಸಮ್ ಆಫ್ ದ ಮೆಂಬರ್ಸ್. ಪ್ರತಿಯೊಂದು ಸೀರೀಸ್ ಅಲ್ಲೂ ಕೂಡ ಫಸ್ಟ್ ಮೆಂಬರ್ ಆಫ್ ದ ಸೀರೀಸ್, ಸೆಕೆಂಡ್ ಮೆಂಬರ್ ಆಫ್ ದ ಸೀರೀಸ್, ಥರ್ಡ್ ಮೆಂಬರ್ ಆಫ್ ದ ಸೀರೀಸ್ ಅಂತ ಬರುತ್ತೆ. ಆ ಪ್ರತಿಯೊಂದು ಮೆಂಬರ್ಗೂ ಒಂದು ವೇವ್ಲೆಂತ್ ಇದೆ, ಈ ಪರ್ಟಿಕ್ಯುಲರ್ ವೇವ್ಲೆಂತ್ ನ. ಸೊ ಕೆಲವೊಂದು ವೇವ್ಲೆಂತ್ ನ ನಾ ಮೆನ್ಷನ್ ಮಾಡಿದ್ದೀನಿ, ಒಂಚೂರು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಓದ್ತಾ ಹೋಗ್ತೀನಿ. ಇನ್ ದ ಕೇಸ್ ಆಫ್ ಶಾರ್ಪ್ ಸೀರೀಸ್, ಸೊ ವಿ ಹ್ಯಾವ್ ಫಸ್ಟ್ ಮೆಂಬರ್. ಪ್ಲೀಸ್ ರಿಮೆಂಬರ್ ದಿಸ್ ಇಸ್ ನಾಟ್ ಫಸ್ಟ್ ಮೆಂಬರ್, ದಿಸ್ ಈಸ್ ಎ ಫಸ್ಟ್ ಮೆಂಬರ್ ವಿಚ್ ಇಸ್ ಆಕ್ಚುಲಿ ಕನ್ಸಿಸ್ಟಿಂಗ್ ಆಫ್ ದೇ. ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ಸಿಂಗಲ್ ಮೆಂಬರ್ ಬರಲ್ಲ, ಸಿಂಗಲ್ ಮೆಂಬರ್ ಜಾಗದಲ್ಲಿ ಡಬ್ಲೆಟ್ ಸ್ಟ್ರಕ್ಚರ್ ಬರುತ್ತೆ. ನಾನು ಆಗ್ಲೇ ಹೇಳಿದ್ದೀನಿ ಅದನ್ನ, ಒಂದೊಂದು ಪೇರ್ನ ನಾನು ಒಂದೊಂದು ಸಿಂಗಲ್ ಲೈನ್ ಅಂತ ಹೇಳ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್, ಇನ್ ದ ಕೇಸ್ ಆಫ್ ಶಾರ್ಪ್ ಸೀರೀಸ್, ಫಸ್ಟ್ ಮೆಂಬರ್ ಇದೆಯಲ್ಲ, ಫಸ್ಟ್ ಮೆಂಬರ್ ಅಲ್ಲ, ಅದು ಒಂದು ಸಿಂಗಲ್ ಮೆಂಬರ್ ಅಲ್ಲ, ಸಿಂಗಲ್ ಮೆಂಬರ್ ಅಲ್ಲಿ ಡಬ್ಲೆಟ್ ಗಳಿದೆ. ಆ ಡಬ್ಲೆಟ್ ನಲ್ಲಿ ಒಂದ್ರದ್ದು ವೇವ್ಲೆಂತ್ 1140.42 ಆಂಗ್ಸ್ಟ್ರಾಮ್ ಇದೆ. ಸೊ ಇನ್ನೊಂದು ಕಂಪೋನೆಂಟ್ 1138.24, ಸಾರಿ ಇಟ್ ಇಸ್ ನಾಟ್ ಇನ್ ಆಂಗ್ಸ್ಟ್ರಾಮ್, ಇಟ್ ಇಸ್ ಇನ್ ನ್ಯಾನೋಮೀಟರ್. ನ್ಯಾನೋಮೀಟರ್ ಇದೆ, ಆಂಗ್ಸ್ಟ್ರಾಮ್ ಅಲ್ಲಿ ಇಲ್ಲ. ಬಟ್ ಇನಿ ಹೌದು ಯಾವ ಯೂನಿಟ್ ಅಲ್ಲಿ ಆದ್ರೂ ಇಲ್ಲಿ ಪರವಾಗಿಲ್ಲ. ಜಸ್ಟ್ ಅಬ್ಸರ್ವ್ ಹಿಯರ್, 1140.42, 1138.24. ಸೊ ದ ವೇವ್ಲೆಂತ್ ಡಿಫರೆನ್ಸ್ ಬಿಟ್ವೀನ್ ದೀಸ್ ಟು ಲೆನ್ಸ್ ಇಸ್ ವೆರಿ ವೆರಿ ಸ್ಮಾಲ್. ಸಿನ್ಸ್ ವೇವ್ಲೆಂತ್ ಡಿಫರೆನ್ಸ್ ಇಸ್ ವೆರಿ ವೆರಿ ಸ್ಮಾಲ್, ದಟ್ಸ್ ವೈ ದೀಸ್ ಟು ಆರ್ ಕಾಲ್ಡ್ ಡಬ್ಲೆಟ್ಸ್. ಎರಡು ಲೈನ್ಸ್ ಇವೆ, ಎರಡು ಸ್ಪೆಕ್ಟ್ರಾಲೈನ್ಸ್ ಗಳ ಮಧ್ಯದಲ್ಲಿ ವೇವ್ಲೆಂತ್ ಡಿಫರೆನ್ಸ್ ಎಷ್ಟು ಕಡಿಮೆ ಇದೆ ಅಂತಂದ್ರೆ, ಸೊ ಹಾಗಾಗಿ ಎರಡು ಲೈನ್ಸ್ ಅನ್ನ ನೀವು ವಿಜುವಲ್ ಆಗಿ ನೋಡಿದ್ರೆ, ಸ್ಪೆಕ್ಟ್ರಮ್ನ ತಗೊಂಡ್ರೆ ಎರಡು ಲೈನ್ಸ್ ತುಂಬಾ ಪಕ್ಕದಲ್ಲೇ ಇರುತ್ತೆ. ಸೊ ಹಾಗಾಗಿ ಇವನ್ನ ಡಬ್ಲೆಟ್ಸ್ ಅಂತ ಕರಿತೀವಿ. ಸೊ ನಿಮ್ಮ ಫಸ್ಟ್ ಪೇರ್ ಆಫ್ ಡಬ್ಲೆಟ್ ಇದೆಯಲ್ಲ ಶಾರ್ಪ್ ಸೀರೀಸ್ ಅಲ್ಲಿ, ಅದರದ್ದು ವೇಳೆಂತ 1140.42 ನ್ಯಾನೋಮೀಟರ್ ಇದೆ. ಸೆಕೆಂಡ್ ಬಂದು 1138.24 ಇದೆ. ಸಿಮಿಲರ್ಲಿ ಇಫ್ ಯು ಗೋ ಟು ದ ಸೆಕೆಂಡ್ ಮೆಂಬರ್, ಸೆಕೆಂಡ್ ಪೇರ್ ಗೆ ಹೋದ್ರೆ, ಸೊ ದ ಸೆಕೆಂಡ್ ಪೇರ್ ಹ್ಯಾವ್ ವೇವ್ಲೆನ್ಸ್ ಆಫ್ 616.072 ನ್ಯಾನೋಮೀಟರ್, 615.421. ಸಿಮಿಲರ್ಲಿ, ಸೊ ಇದೊಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ ಇಲ್ಲಿ, 515.364 ಬರಬೇಕು, ಜೀರೋ ಅಲ್ಲ ಇದು, 514.909. ಸೊ ದ ಫೋರ್ತ್ ಮೇ ಪೇರ್ ಇಸ್ 475.189, 454.167, ಸೊ ನ್ಯಾನೋಮೀಟರ್. ಓಕೆ, ಸೊ ಎವ್ರಿಥಿಂಗ್ ಇಸ್ ಆಕ್ಚುಲಿ ನ್ಯಾನೋಮೀಟರ್. ಅಂಡ್ ಯು ಕ್ಯಾನ್ ಸಿ ಪ್ರತಿಯೊಂದು ಸ್ಟೆಪ್ ಅಲ್ಲೂ ಹಾಕಿದ್ದೀನಲ್ಲ, ಸೊ ಅವೆರಡು ಎರಡು ಕಂಪೋನೆಂಟ್ಸ್ ಗಳಿಂದ ಅವುಗಳ ವೇವ್ಲೆಂತ್ ತುಂಬಾ ವೇವ್ಲೆಂತ್ ಡಿಫರೆನ್ಸ್ ತುಂಬಾ ಕಡಿಮೆ. ಇವೆರಡು ಒಂದು ಡಬ್ಲೆಟ್, ವೇವ್ಲೆಂತ್ ಡಿಫರೆನ್ಸ್ ಕಡಿಮೆ ಇದೆ. ಇವೆರಡು ಇನ್ನೊಂದು ಡಬ್ಲೆಟ್ಸ್, ಹಾಗಾಗಿ ಇಲ್ಲಿ ಕೂಡ ವೇವ್ಲೆಂತ್ ಕಡಿಮೆ ಇದೆ. ಡಬ್ಲೆಟ್ಸ್ ಅಂತ ಕಂದ್ರೆ ಎರಡು ಸ್ಪೆಕ್ಟ್ರಲ್ ಲೆನ್ಸ್ ತುಂಬಾ ಹತ್ತಿರದಲ್ಲಿ ಇರಬೇಕು. ತುಂಬಾ ಹತ್ತಿರದಲ್ಲಿದೆ ಅಂತಂದ್ರೆ ಅವುಗಳ ಮಧ್ಯೆ ವೇವ್ಲೆಂತ್ ಡಿಫರೆನ್ಸ್ ತುಂಬಾ ಕಡಿಮೆ ಆಗುತ್ತೆ. ಓಕೆ, ಅಂಡ್ ಐ ವುಡ್ ಲೈಕ್ ಟು ಮೆನ್ಷನ್ ಒನ್ ಮೋರ್. ಸೊ ದಿ ಫಸ್ಟ್ ಪೇರ್ ಆಫ್ ದ ಸೆಕೆಂಡ್ ಸೀರೀಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಪ್ರಿನ್ಸಿಪಲ್ ಸೀರೀಸ್. ಇನ್ ದ ಕೇಸ್ ಆಫ್ ಪ್ರಿನ್ಸಿಪಲ್ ಸೀರೀಸ್, ದ ಫಸ್ಟ್ ಮೆಂಬರ್ ಹ್ಯಾಸ್ ಎ ವೇವ್ಲೆಂತ್ ಆಫ್ 588.996 ನ್ಯಾನೋಮೀಟರ್ ಇದೆ. ದ ಸೆಕೆಂಡ್ ಮೆಂಬರ್ ಹ್ಯಾಸ್ 589.596. ಇದನ್ನ ಅಪ್ರಾಕ್ಸಿಮೇಟ್ ಮಾಡಬಹುದು, ದಿಸ್ ಯು ಕ್ಯಾನ್ ರೈಟ್ ಇಟ್ ಆಸ್ 589 ಅಂತ ಬರಿಬಹುದು, ಅಂಡ್ ದಿಸ್ ಒನ್ ಯು ಕ್ಯಾನ್ ರೈಟ್ ಇಟ್ ಆಸ್ 589.6 ಅಂತ ಬರಿಬಹುದು. ಸೊ ದೀಸ್ ಟೂ ಲೈನ್ಸ್ ದೇ ಆರ್ ಆಕ್ಚುಲಿ ಕಾಲ್ಡ್ ಸೋಡಿಯಂ ಡಿ ಲೈನ್ಸ್ ಅಂತ ಕರಿತೀವಿ. ದ ಫಸ್ಟ್ ಪೇರ್ ಆಫ್ ದ ಪ್ರಿನ್ಸಿಪಲ್ ಸೀರೀಸ್ ಆಫ್ ಸೋಡಿಯಂ ಸ್ಪೆಕ್ಟ್ರಮ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಅ ಸೋಡಿಯಂ ಡಿ ಲೈನ್ಸ್. ಸೊ ಸೋಡಿಯಂ D1 ಅಂಡ್ D2 ಲೈನ್ಸ್. D1 ಲೈನ್ ಹ್ಯಾಸ್ ಎ ವೇವ್ಲೆಂತ್ ಆಫ್ 588.996 ನ್ಯಾನೋಮೀಟರ್, D2 ಲೈನ್ ಹ್ಯಾಸ್ ಎ ವೇವ್ಲೆಂತ್ ಆಫ್ 589.596 ನ್ಯಾನೋಮೀಟರ್. ಸೊ ದೀಸ್ ಟೂ ಲೈನ್ಸ್ ಆರ್ ಆಕ್ಚುಲಿ, ಈ ವ್ಯಾಲ್ಯೂ 588.996 ಮತ್ತೆ 589.593 ಇದೆಯಲ್ಲ, ದೀಸ್ ಟು ವ್ಯಾಲ್ಯೂಸ್ ಎಲ್ಲೋ ರೇಂಜ್ ಅಲ್ಲಿ ಬರುತ್ತೆ. ಸೊ ಇವೆರಡು ಎಲ್ಲೋ ರೇಂಜ್ ಅಲ್ಲಿ ಬಂದಿರೋದ್ರಿಂದ ಸೋಡಿಯಂ ಡಿ ಲೈನ್ಸ್ ಆರ್ ಎಲ್ಲೋ ಇನ್ ಕಲರ್. ದಟ್ಸ್ ವೈ ಇವರ ಇಂಟೆನ್ಸಿಟಿ ಎಷ್ಟು ಜಾಸ್ತಿ ಇರುತ್ತೆ ಅಂತಂದ್ರೆ, ಕಂಪೇರ್ ಟು ಎನಿ ಅದರ್ ಮೆಂಬರ್ಸ್ ಆಫ್ ಎನಿ ಅದರ್ ಸೀರೀಸ್, ದ ಇಂಟೆನ್ಸಿಟಿ ಇಸ್ ಸೋ ಲಾರ್ಜ್, ಸೋಡಿಯಂ ಸ್ಪೆಕ್ಟ್ರಮ್ ಇಂದ ಬರೋ ಲೈಟು ಯೆಲ್ಲೋ ಕಲರ್ ಲೈಟ್ ಇರುತ್ತೆ. ಆ ಯೆಲ್ಲೋ ಕಲರ್ ಲೈಟು ಈ ಕ್ಯಾರೆಕ್ಟರಿಸ್ಟಿಕ್ ಇವೆರಡಿಂದ ಬರುತ್ತೆ, ಇವೆರಡು ಪರ್ಟಿಕ್ಯುಲರ್ ಲೈನ್ಸ್ ಇಂದ. ಹಾಗಾಗಿ ಇವನ್ನ ಸೋಡಿಯಂ ಡಿ ಲೈನ್ಸ್ ಅಂತ ಕರೀತಾರೆ. ಸೊ ದೇ ಆರ್ ಆಕ್ಚುಲಿ D1 ಅಂಡ್ D2 ಲೈನ್ಸ್ ಅಂತ ಕರೀತಾರೆ. ಓಕೆನಾ, ಫಾಲೋ ಮಾಡ್ತಾ ಇದ್ದೀರಾ? ಐ ಹ್ಯಾವ್ ಮೆನ್ಷನ್ಡ್ ಒನ್ಸ್ ಮೋರ್ ಕ್ಲಿಯರ್ಲಿ ಮೋಸ್ಟ್ ಆಫ್ ದ ಲೈನ್ಸ್ ಆಫ್ ದ ಸೋಡಿಯಂ ಆಟಮ್ ಸ್ಪೆಕ್ಟ್ರಮ್ ಆರ್ ಡಬ್ಲೆಟ್ಸ್. ಐ ಹ್ಯಾವ್ ಆಲ್ರೆಡಿ ಟೋಲ್ಡ್. ಫಾರ್ ಎಕ್ಸಾಂಪಲ್, ದ ಫಸ್ಟ್ ಸೆಟ್ ಆಫ್ ಲೈನ್ಸ್ ಆಫ್ ಪ್ರಿನ್ಸಿಪಲ್ ಸೀರೀಸ್ ಇಸ್ ದ ವೆಲ್ ನೋನ್ ಡಿ ಲೈನ್ಸ್. ಓಕೆ, ಅಟ್ 589 ನ್ಯಾನೋಮೀಟರ್ ಅಂಡ್ 589.6 ನ್ಯಾನೋಮೀಟರ್. ಸೊ ದಿಸ್ ಇಸ್ D1 ಲೈನ್, ದಿಸ್ ಇಸ್ D2 ಲೈನ್. ಬಿಟ್ವೀನ್ ಸೋ D1 ಅಂಡ್ D2 ದೇರ್ ಇಸ್ ಎ ಸ್ಮಾಲ್ ಡಿಫರೆನ್ಸ್ ಆಫ್ 0.6 ನ್ಯಾನೋಮೀಟರ್. ಆ 0.6 ನ್ಯಾನೋಮೀಟರ್ ಎಷ್ಟು ಕಡಿಮೆ ಇದೆ ಅಂತಂದ್ರೆ, ನೀವೇನಾದ್ರು ಆರ್ಡಿನರಿ ಸ್ಪೆಕ್ಟ್ರೋಮೀಟರ್ ಯೂಸ್ ಮಾಡ್ಕೊಂಡ್ರೆ D1 D2 ಲೈನ್ಸ್ ಎರಡು ಮರ್ಜ್ ಆಗಿ ಒಂದೇ ಸಿಂಗಲ್ ಲೈನ್ ತರ ಕಾಣುತ್ತೆ.
ಅವೆರಡು ಸಪರೇಟ್ ಆಗಿ ಕಾಣಿಸ್ಬೇಕು ಅಂತಂದ್ರೆ ಹೈ ರೆಸೊಲ್ಯೂಷನ್ ಸ್ಪೆಕ್ಟ್ರೋಮೀಟರ್ ಯೂಸ್ ಮಾಡ್ಕೋಬೇಕು, ಅವಾಗ ಎರಡು ಸಪರೇಟ್ ಆಗಿ ಕಾಣುತ್ತೆ. ಸೊ ಎರಡು ಸಪರೇಟ್ ಆಗಿ ಕಾಣಿಸಿದಾಗ ಒಂದ್ರದ್ದು ವೇವ್ಲೆಂತ್ 589 nanometer ಇರುತ್ತೆ, ಇನ್ನೊಂದು 589.6 nanometer ಇರುತ್ತೆ. ಅಂದ್ರೆ ಡಿಫರೆನ್ಸ್ ಬರೀ 0.6 nanometer ಇದೆ. ಓಕೆ, ಸೊ ದಿಸ್ ಇಸ್ ವಾಟ್ ದ ಥಿಂಗ್. ಸೊ ದಟ್ಸ್ ವಾಟ್ ದೇರ್ಫೋರ್ ವಿ ಕ್ಯಾನ್ ಕನ್ಕ್ಲೂಡ್ ದಟ್ ಮೋಸ್ಟ್ ಆಫ್ ದ ಲೈನ್ಸ್ ಹ್ಯಾವ್ ಡಬ್ಲೆಟ್ ಸ್ಟ್ರಕ್ಚರ್. ವೈ ದರ್ ಇಸ್ ಎ ಡಬ್ಲೆಟ್ ಸ್ಟ್ರಕ್ಚರ್ ವಿ ವಾಂಟ್ ಟು ಅಂಡರ್ಸ್ಟ್ಯಾಂಡ್. ಓಕೆ, ನೌ ವಿ ನೋ ದಟ್ ಎಸ್ ಲೆವೆಲ್ಸ್ L is equal to 0. So the electronic configuration, can somebody say what is the electronic configuration of sodium? Electronic configuration of sodium is 1s2, 2s2, 2p6, 3s1. I have already told 1s2 electrons, 2s2, 2p6 electrons, 2 electrons of the first orbit and 8 electrons of the second orbit, they do not participate in any of the so optical activity. So optical activity is purely because of that last electron, 3s1 electron. So that electron, single electron is already in s state. S state means L is equal to 0. How the? So this is what the thing. So here the S level is a single level. S level is single level. Why it is single level? It is because, so if you go to the case of, so L is equal to 0, electron in the state 3s1, and chur careful follow martha hoge, electron is in the state of 3s. S means L is equal to 0. So is L is equal to 0. But for a single electron, so your MS value, okay, sorry, your L S value is half. Okay. So therefore total quantum number j is L, so j is equal to L plus or minus s. But since L is equal to 0, so therefore we have a singlet state. Illi onde one singlet state baruthe yakantandre L is equal to 0 ide, s is equal to half ide, 0 plus or half, plus or minus half anta barkondre 0 plus half anta barkondre 1/2 baruthe, j is equal to 1/2 baruthe. 0 minus 1/2 ಅಂತ ಬರ್ಕೊಂಡ್ರೆ ಜೆ ಇಸ್ ಇಕ್ವಲ್ ಟು ಮೈನಸ್ 1/2 ಬರುತ್ತೆ. ಬಟ್ ರಿಮೆಂಬರ್, ಜೆ ಇಸ್ ಇಕ್ವಲ್ ಟು ಮೈನಸ್ 1/2 ಇಸ್ ನಾಟ್ ಪಾಸಿಬಲ್. ಸೊ ದೇರ್ ಫೋರ್ ಇನ್ ದ ಸ್ಟೇಟ್ ಎಲ್ ಇಸ್ ಇಕ್ವಲ್ ಟು 0, ಸಿನ್ಸ್ ಎಸ್ ಇಸ್ ಇಕ್ವಲ್ ಟು 1/2, ಜೆ ಕ್ಯಾನ್ ಟೇಕ್ ಓನ್ಲಿ ಒನ್ ಪಾಸಿಬಲ್ ವ್ಯಾಲ್ಯೂ. ಸೊ ದಟ್ ಈಸ್ 0 ಪ್ಲಸ್ ಹಾಫ್, ದಟ್ ಈಸ್ ಹಾಫ್. ಸೊ J can take only one possible value. ಒಂದೇ ಒಂದು ಪಾಸಿಬಲ್ ವ್ಯಾಲ್ಯೂ ಮಾತ್ರ ತಗೊಳುತ್ತೆ ಎಸ್ ಇಸ್ ಇಕ್ವಲ್ ಟು ಎಸ್ ಸ್ಟೇಟ್ ಅಲ್ಲಿ, ಅಂದ್ರೆ ಎಲ್ ಇಸ್ ಇಕ್ವಲ್ ಟು 0 ಸ್ಟೇಟ್ ಅಲ್ಲಿ. ಆ ಜೆ ವ್ಯಾಲ್ಯೂ ಏನಾಗುತ್ತೆ, 0 ಪ್ಲಸ್ ಹಾಫ್ ಅಂತ ಮಾಡ್ಕೊಂಡ್ರೆ ಹಾಫ್ ಬರುತ್ತಲ್ಲ, ಅದೊಂದು ಹಾಫ್ ಮಾತ್ರ. 0 ಮೈನಸ್ ಹಾಫ್ ನಾಟ್ ಪಾಸಿಬಲ್, ಯಾಕೆಂತಂದ್ರೆ ಜೆ ಇಸ್ ಇಕ್ವಲ್ ಟು ಮೈನಸ್ 1/2 ಅಂತ ಬರುತ್ತೆ. ಜೆ ಕೆನಾಟ್ ಬಿಕಮ್ ನೆಗೆಟಿವ್. ಸೊ ದೇರ್ ಫೋರ್ ಐ ಕ್ಯಾನ್ ಸೇ ದಟ್, ಸಿ ಹಿಯರ್, ದಟ್ಸ್ ವಾಟ್ ಐ ಹ್ಯಾವ್ ರಿಟನ್ ಹಿಯರ್. ಸೊ ವಿ ಕ್ಯಾನ್ ಡೂ ದಿಸ್ ಬೈ ಆಡಿಂಗ್ ಸ್ಪಿನ್ ಕ್ವಾಂಟಮ್ ನಂಬರ್ ಎಸ್ ಇಸ್ ಇಕ್ವಲ್ ಟು ಹಾಫ್ ಟು ದ ಆರ್ಬಿಟಲ್ ಕ್ವಾಂಟಮ್ ನಂಬರ್ ಹಿಯರ್. So if you add orbital quantum number L and spin quantum number S, you will get a total quantum number. So the total quantum number J is L plus half or L minus half. So if you go to the case of L is equal to 0, 0 plus half, 0 minus half. 0 plus is half, 0 plus half is half. 0 minus half is minus half. J is equal to minus half is not possible, I have already told. So this gives two different levels for L, except for L is equal to 0. L is equal to 1, 2, 3 state ಏನಾದ್ರೂ ಕೊಟ್ಕೊಳ್ಳಿ, ಅವಾಗ ಜೆ ಗೆ ಎರಡು ಪಾಸಿಬಲ್ ವ್ಯಾಲ್ಯೂಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಎಲ್ ಇಸ್ ಇಕ್ವಲ್ ಟು 1 ಸ್ಟೇಟ್ ಹೋದ್ರೆ 1 plus half 1 minus half, 1 plus half 3/2 ಬರುತ್ತೆ, ಜೆ ಗೆ 3/2 ಬರ್ಬೋದು, ಅಥವಾ 1 minus half 1/2 ಬರ್ಬೋದು. ಯಾವ್ದಕ್ಕೆ? ಎಲ್ ಇಸ್ ಇಕ್ವಲ್ ಟು 1 ಸ್ಟೇಟ್. ಬಟ್ ನೀವು ಎಲ್ ಇಸ್ ಇಕ್ವಲ್ ಟು 0 ಸ್ಟೇಟ್ ಹೋಯ್ತು ಅಂತಂದ್ರೆ, ಸೊ ಜೆ ಗೆ ಬರೀ ಪ್ಲಸ್ ಹಾಫ್ ಮಾತ್ರ ಬರುತ್ತೆ. ಸೊ ದೇರ್ ಫೋರ್ ಸೊ ವಿ ಕ್ಯಾನ್ ಕನ್ಕ್ಲೂಡ್ ದಟ್, ಸೊ ಎಕ್ಸೆಪ್ಟ್ ಎಲ್ ಇಸ್ ಇಕ್ವಲ್ ಟು 0 ಸ್ಟೇಟ್, L is equal to 0 state, ಅಂದ್ರೆ S state ಬಿಟ್ಟು ನೀವು P state ಆದ್ರೂ ತಗೊಳ್ಳಿ, ಯಾವ ಸ್ಟೇಟ್ ಆದ್ರೂ ತಗೊಳ್ಳಿ, ಸೊ ದೇರ್ ಆರ್ ಟೂ ಡಿಫರೆಂಟ್ ವ್ಯಾಲ್ಯೂಸ್ ಆಫ್ J, ಸೊ L ಪ್ಲಸ್ ಹಾಫ್ ಅಂಡ್ L ಮೈನಸ್ ಹಾಫ್. ಓಕೆ, ಸಿನ್ಸ್ J ವ್ಯಾಲ್ಯೂ ಆಫ್ S ಲೆವೆಲ್ ಕ್ಯಾನ್ ಬಿ ಪ್ಲಸ್ ಆಫ್ ನಾಟ್ ಮೈನಸ್ ಆಫ್, ಅಂದ್ರೆ L is equal to 0 ಕೇಸ್ ಅಲ್ಲಿ J ಬರೀ ಪ್ಲಸ್ ಆಫ್ ಆಗುತ್ತೆ, ಮೈನಸ್ ಆಫ್ ಆಗೋದಿಲ್ಲ. ಸೊ ಹಾಗಾಗಿ L is equal to 0 ಮಾತ್ರ ಸಿಂಗ್ಲೈಟ್ ಸ್ಟೇಟ್ ಇರುತ್ತೆ. L is equal to 1, L is equal to 2, L is equal to 3, ಯಾವ ಸ್ಟೇಟ್ ಆದ್ರೂ ತಗೊಳ್ಳಿ, they are actually doublet states. Okay, follow martta idira? I have written 3 2 s half 4 2 s half. I think you are able to see single energy levels. 3 2 s half 4 2 s half 5 2 s half
6 to S of, okay, these are all corresponding to L is equal to 0. L levels in matra correspond agutte. L is equal to 0 andre S levels. ಇದು 3S ಸ್ಟೇಟ್, ಇದು 4S ಸ್ಟೇಟ್, ಇದು 5S ಸ್ಟೇಟ್, ಇದು 6S ಸ್ಟೇಟ್. ಇಲ್ಲಿ ಬರ್ದಿದ್ದೀನಲ್ಲ ಇದನ್ನ ಸ್ಪೆಕ್ಟ್ರಲ್ ನೊಟೇಷನ್ ಅಂತ ಕರೀತಾರೆ. ಸ್ಪೆಕ್ಟ್ರಲ್ ನೊಟೇಷನ್ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಇದು ಎಸ್ ವ್ಯಾಲ್ಯೂ ಯಾಕೆ ಬಂತು ಅಂತಂದ್ರೆ ಎಲ್ ಇಸಿಕ್ವಲ್ ಟು 0 ಇಂದ ಎಸ್ ವ್ಯಾಲ್ಯೂ ಬಂದಿದೆ. ರೈಟ್ ಸೈಡ್ ಸಬ್ಸ್ಕ್ರಿಪ್ಟ್ ಅಲ್ಲಿ ಜೆ ವ್ಯಾಲ್ಯೂ ಬರೀತೀವಿ. ಎಲ್ ಇಸಿಕ್ವಲ್ ಟು 0 ಇದ್ದಾಗ ಜೆ ಪ್ಲಸ್ ಆಫ್ ಮಾತ್ರ ಆಗುತ್ತೆ. ಹಾಗಾಗಿ ಎಲ್ಲದರಲ್ಲೂ ಕೂಡ ಎಸ್ ಆಫ್ ಎಸ್ ಆಫ್ ಎಸ್ ಆಫ್ ಅಂತ ಬಂದಿದೆ. ಎಸ್ ಲೆಫ್ಟ್ ಸೈಡ್ ಸೂಪರ್ ಸ್ಕ್ರಿಪ್ಟ್ ಅಲ್ಲಿ, ಓಕೆ, ಸೊ 2S+1 ಮಲ್ಟಿಪ್ಲಿಸಿಟಿ ಅಂತ ಕರಿತೀವಿ. ಎಸ್ ಇಸ್ ಈಕ್ವಲ್ ಟು ಹಾಫ್ ಇರೋದ್ರಿಂದ 2 + 2 × ½+1 ಅಂತ ಮಾಡ್ಕೊಂಡ್ರೆ 2 ಬರುತ್ತೆ. ಸೊ ದೇರ್ ಫೋರ್ ಮಲ್ಟಿಪ್ಲಿಸಿಟಿ ಇಸ್ 2. ಆಲ್ದೋ ಮಲ್ಟಿಪ್ಲಿಸಿಟಿ ಇಸ್ 2, ಸೊ ಬಟ್ ಸ್ಟಿಲ್ ದೀಸ್ ಆರ್ ಆಲ್ ಸಿಂಗ್ಲೆಟ್ ಎನರ್ಜಿ ಸ್ಟೇಟ್ಸ್. ಇವೆಲ್ಲ ಸಿಂಗ್ಲೆಟ್ ಎನರ್ಜಿ ಸ್ಟೇಟ್ಸ್. ಯಾವುದಕ್ಕೆ? ಎಸ್ ಇಸ್ ಈಕ್ವಲ್ ಟು, ಸಾರಿ, ಎಲ್ ಇಸ್ ಈಕ್ವಲ್ ಟು 0 ಎಸ್ ಲೆವೆಲ್ಸ್. ಇದು 3S ಲೆವೆಲ್, ಇದು 4S ಲೆವೆಲ್, ಇದು 5S ಲೆವೆಲ್, ಇದು 6S ಲೆವೆಲ್. ಓಕೆನಾ? ಸಿಮಿಲರ್ಲಿ ಇಫ್ ಯು ಗೋ ಟು ಪಿ ಲೆವೆಲ್ಸ್ ಹೋಗಿ, ಸೊ ಪಿ ಲೆವೆಲ್ಸ್ ಹೋಯ್ತು ಅಂತಂದ್ರೆ ಇನ್ ದ ಕೇಸ್ ಆಫ್ ಸೊ ಥರ್ಡ್ ಆರ್ಬಿಟ್ ಅಲ್ಲಿ 3P ಬರುತ್ತೆ. ಸೊ ಪ್ಲೀಸ್ ರಿಮೆಂಬರ್, 3P ಸ್ಟೇಟ್ ಗೆ ಎಲ್ ಇಸ್ ಈಕ್ವಲ್ ಟು 1 ಆಯ್ತು ಅಂತಂದ್ರೆ, ಸೊ ಎಸ್ ಇಸ್ ಹಾಫ್, ಎಲ್ ಇಸ್ 1, ಎಸ್ ಇಸ್ ಹಾಫ್. ಸೊ ಪಾಸಿಬಲ್ ವ್ಯಾಲ್ಯೂಸ್ ಆಫ್ ಜೆ ಇಸ್ 1+1/2, 1-1/2, 1+1/2 ಇಸ್ 3/2, ಅಂಡ್ 1-1/2 ಇಸ್ 1/2. ಸೊ ದೇರ್ ಫಾರ್ ದೇರ್ ಆರ್ 2 ಡಬಲ್ ಏಟ್ ಸ್ಟೇಟ್ಸ್. 3 × p ½, 3 × p 3/2. ಓಕೆ, ಇಲ್ಲೂ ಕೂಡ ಪಿ ಅಂತ ಯಾಕೆ ಬರ್ತಿದೀವಿ? ಎಲ್ ಇಸ್ ಈಕ್ವಲ್ ಟು 1 ಅಂದ್ರೆ ಪಿ ಲೆವೆಲ್, ಅದಕ್ಕೆ ಎಲ್ಲ ಕಡೆ ಪಿ ಬರ್ತಿದೀವಿ. ಈ 3 ಅಂತ ಬರ್ದಿರೋದು ಥರ್ಡ್ ಎನರ್ಜಿ ಲೆವೆಲ್ ದು ಪಿ ಸ್ಟೇಟ್, 4 ಅಂತ ಬರೆದಿರೋದು 4th ಎನರ್ಜಿ ಸ್ಟೇಟ್ ದು ಪಿ ಸ್ಟೇಟ್, 5 ಅಂತ ಬರೆದಿರೋದು 5th ಎನರ್ಜಿ ಸ್ಟೇಟ್, ಎನ್ ಇಸ್ ಈಕ್ವಲ್ ಟು 5 ಸ್ಟೇಟ್ ಇದೆಯಲ್ಲ ಅದರದ್ದು, ಸೊ ಪಿ ಸ್ಟೇಟ್ ಗಳು. ಇದು 6th ಎನರ್ಜಿ ಲೆವೆಲ್ ದು ಪಿ ಸ್ಟೇಟ್ ಗಳು. ಓಕೆ, ಸೊ ಇಲ್ಲಿ ಪ್ರೀವಿಯಸ್ ಕೇಸ್ ಅಲ್ಲಿ ಎಲ್ಲಾ ಎಸ್ ಗಳಿಗೂ ಕೂಡ ಸಿಂಗಲ್ ಎನರ್ಜಿ ಸ್ಟೇಟ್ ಗಳಿತ್ತು, ಬಟ್ ಪಿ ಗೆ ಡಬ್ಲೆಟ್ಸ್ ಗಳಾಗಿವೆ. ಪಿ ಗೆ ಯಾಕೆ ಡಬ್ಲೆಟ್ಸ್ ಆಗಿದೆ? ಪಿ ಅಂತಂದ್ರೆ ಎಲ್ ಇಸ್ ಈಕ್ವಲ್ ಟು 1, ಸೊ ಎಲ್ ಇಸ್ ಈಕ್ವಲ್ ಟು 1 ಆಗಿರೋದ್ರಿಂದ, ಸೊ ಜೆ ವ್ಯಾಲ್ಯೂ 1+1/2, 1-1/2, 1+1/2 ಅಂದ್ರೆ 3/2 ಬರುತ್ತೆ. ಸೊ ದೇರ್ ಫೋರ್ ಇಟ್ ಇಸ್ 2p 3/2, 1-1/2 1/2 ಬರುತ್ತೆ. ಸೊ ದೇರ್ ಫೋರ್ ಇಟ್ ಇಸ್ 2p 1/2, 2p 3/2, 2p 1/2, ಸೇಮ್ ಥಿಂಗ್. ಸೊ 4p 3/2, 4p 1/2, 5p 1/2, 5p 3/2, 6p 1/2, 6p 3/2. ಓಕೆನಾ? ಎಲ್ಲಾದ್ರು ಕೂಡ ಇದು ಥರ್ಡ್ ಎನರ್ಜಿ ಸ್ಟೇಟ್, 4th ಎನರ್ಜಿ ಸ್ಟೇಟ್, 5th ಎನರ್ಜಿ ಸ್ಟೇಟ್, ಅಂಡ್ 6th ಎನರ್ಜಿ ಸ್ಟೇಟ್. ಓಕೆನಾ? ಯಾಕೆ ಇಲ್ಲಿ ಪ್ರತಿ ಲೆಫ್ಟ್ ಸೈಡ್ ಅಲ್ಲಿ ಯಾಕೆ ಮತ್ತೆ ಮತ್ತೆ 2 ಬರ್ದಿದೀವಿ? ಅಗೇನ್ ಎಸ್ ಇಸ್ ಈಕ್ವಲ್ ಟು ಹಾಫ್ ಆಗಿರೋದ್ರಿಂದ, ಸೊ ದೇರ್ ಫಾರ್ ಮಲ್ಟಿಪ್ಲಿಸಿಟಿ ಇಸ್ 2S+1, ಸೊ ಇಟ್ ಇಸ್ 2 × ½+1, ಸೊ 2 ಕ್ಯಾನ್ಸಲ್ ಆಗಿ 1 ಆಗುತ್ತೆ, 1+1 2 ಬರುತ್ತೆ. ಸೊ ಮಲ್ಟಿಪ್ಲಿಸಿಟಿ ಇಸ್ 2. ನೌ ಸೊ ಹಿಯರ್ ಎಲೆಕ್ಟ್ರಾನ್ ಫ್ರಮ್ 4S½, 5S½, ಆರ್ 6S½, ಆರ್ 7S½. ಎಲೆಕ್ಟ್ರಾನ್ ಇನ್ ದ ಸ್ಟೇಟ್ 4S½, 5S½, ಆರ್ 6S½, 7S½ ಇದೆಯಲ್ಲ, ಎಲ್ಲಾ ಎಸ್ ಸ್ಟೇಟ್ ಗಳಿಂದ ಏನ್ ಮಾಡ್ಬೋದು ನೋಡಿ, 4th ಇಂದ, 3rd ಒನ್ ಇಂದ ಅಲ್ಲ. ಆಕ್ಚುಲಿ ದೇ ಕ್ಯಾನ್ ಆಕ್ಟ್ ಮೇಕ್ ಎ ಟ್ರಾನ್ಸಿಷನ್ ಫ್ರಮ್ ಐದರ್ 3 to 3/2, 3 to p 1/2. ಸಿಮಿಲರ್ಲಿ ಎಲೆಕ್ಟ್ರಾನ್ ಕ್ಯಾನ್ ಮೇಕ್ ಎ ಟ್ರಾನ್ಸಿಷನ್ ಫ್ರಮ್ 5S ಸ್ಟೇಟ್ ಇಂದ 3P ಸ್ಟೇಟ್ ಅಲ್ಲಿ ಎರಡಕ್ಕೆ ಜಂಪ್ ಆಗ್ಬೋದು. ಅದೇ ತರ 6S ಸ್ಟೇಟ್ ಇಂದ ನೋಡಿ, ಇಲ್ಲಿ ಎರಡು ಟ್ರಾನ್ಸಿಷನ್ ಇದೆ, 3P ಸ್ಟೇಟ್ ಗೆ ಮತ್ತೆ 2P ಸ್ಟೇಟ್ ಗೆ ಟ್ರಾನ್ಸಿಷನ್ ಆಗ್ಬೋದು. 7S ಸ್ಟೇಟ್ ಇಂದ 3P 3/2 ಅಥವಾ 3P 1/2 ಗೆ ಟ್ರಾನ್ಸಿಷನ್ ಆಗ್ಬೋದು. ಸೊ ದೇರ್ ಫೋರ್ ಎಲೆಕ್ಟ್ರಾನ್ ಕ್ಯಾನ್ ಮೇಕ್ ಎ ಟ್ರಾನ್ಸಿಷನ್ ಫ್ರಮ್ ಐದರ್ 4S ಸ್ಟೇಟ್ ಆರ್ 5S ಸ್ಟೇಟ್ ಆರ್ 6S ಸ್ಟೇಟ್ ಆರ್ 7S ಸ್ಟೇಟ್. ಟ್ರಾನ್ಸಿಷನ್ ಇಸ್ ನಾಟ್ ಪಾಸಿಬಲ್ ಫ್ರಮ್ 3S ಸ್ಟೇಟ್, ಇಟ್ಸ್ ಬಿಕಾಸ್ 3S ಸ್ಟೇಟ್ ಹ್ಯಾಸ್ ಲೆಸರ್ ಎನರ್ಜಿ ದನ್ ಕಂಪೇರ್ಡ್ ಟು 3P ಸ್ಟೇಟ್ಸ್. ಸೊ ದೇರ್ ಫೋರ್ ಎಲೆಕ್ಟ್ರಾನ್ ಕೆನಾಟ್ ಮೇಕ್ ಎ ಟ್ರಾನ್ಸಿಷನ್ ಫ್ರಮ್ 3S ಸ್ಟೇಟ್ ಟು 3P ಸ್ಟೇಟ್ಸ್, ವೆರ್ ಆಸ್ ಎಲೆಕ್ಟ್ರಾನ್ ಕ್ಯಾನ್ ಮೇಕ್ ಟ್ರಾನ್ಸಿಷನ್ ಫ್ರಮ್ 4S ಸ್ಟೇಟ್ಸ್, 5S ಸ್ಟೇಟ್ಸ್, 6S ಸ್ಟೇಟ್ಸ್, 7S ಸ್ಟೇಟ್ಸ್ ಟು 3P ಸ್ಟೇಟ್ಸ್. ಆ 3P ಸ್ಟೇಟ್ಸ್ ಒಳಗಡೆ ಎರಡೆರಡು ಪಾಸಿಬಿಲಿಟಿ ಇರೋದ್ರಿಂದ ದೇರ್ ಫೋರ್ ದೇರ್ ಆರ್ ಟು ಟ್ರಾನ್ಸಿಷನ್. ಸಿನ್ಸ್ ದೇರ್ ಆರ್ ಟು ಟ್ರಾನ್ಸಿಷನ್ಸ್, ಸೊ ದೇರ್ ಫೋರ್ ದೇರ್ ಆರ್ ಡಬ್ಲೆಟ್ ಲೈನ್ಸ್. ಸೊ ದೇರ್ ಫೋರ್ ವಿ ಕ್ಯಾನ್ ಕನ್ಕ್ಲೂಡ್ ದಟ್ ಎಲೆಕ್ಟ್ರಾನ್ 4S ಇಂದ, 5S ಇಂದ, 6S ಇಂದ, 7S ಇಂದ ಎಲ್ಲಿಂದನಾದ್ರೂ ಸರಿ, ನಾಟ್ ಫ್ರಮ್ 3S, 3S ಬಿಟ್ಟು 4S, 5S, 6S, 7S, 8S ಯಾವ ಲೆವೆಲ್ ಇಂದನಾದ್ರೂ ಕೂಡ 3P 3/2 ಅಥವಾ 3P 1/2 ಲೆವೆಲ್ ಗೆ ಜಂಪ್ ಆಯ್ತು ಅಂತಂದ್ರೆ ಡಬ್ಲೆಟ್ ಲೈನ್ಸ್ ಗಳು ಕೊಡುತ್ತೆ. ದೀಸ್ ಲೈನ್ಸ್ ಆರ್ ನಥಿಂಗ್ ಬಟ್ ಶಾರ್ಪ್ ಸೀರೀಸ್ ಲೈನ್ಸ್. ಆಗ್ಲೇ ಮೆನ್ಷನ್ ಮಾಡಿದ ಶಾರ್ಪ್ ಸೀರೀಸ್ ಲೈನ್ಸ್ ಅಂತ. ಶಾರ್ಪ್ ಸೀರೀಸ್ ಲೈನ್ಸ್ ಎಲ್ಲಿಂದ ಬರ್ತಾ ಇದೆ? ಎಲೆಕ್ಟ್ರಾನ್ 4S, 5S, 6S, 7S ಸ್ಟೇಟ್ಸ್ ಇಂದ 3P ಸ್ಟೇಟ್ಸ್ ಗಳಿಗೆ, 3P ಸ್ಟೇಟ್ಸ್ ಗಳಲ್ಲಿ ಎರಡು ಸ್ಟೇಟ್ಸ್ ಗಳಿಗೆ ನೋಡಿ, P 3/2 ಮತ್ತೆ P 1/2 ಅಂತ. ಅವೆರಡರಲ್ಲಿ ಎಲ್ಲಿಗಾದ್ರೂ ಟ್ರಾನ್ಸಿಷನ್ ಮಾಡ್ಬೋದು, ಎರಡು ಟ್ರಾನ್ಸಿಷನ್ ಆಗುತ್ತೆ, ಹಾಗಾಗಿ ಡಬ್ಲೆಟ್ಸ್ ಗಳು ಬರುತ್ತೆ. ಬರೋ ಡಬ್ಲೆಟ್ಸ್ ಲೈನ್ಸ್ ಗಳನ್ನೆಲ್ಲ ಎಸ್ ಸೀರೀಸ್ ಲೈನ್ಸ್ ಅಂತ ಕರಿತೀವಿ. ಓಕೆ, ನಾವು ಸಿಮಿಲರ್ಲಿ ಎಲೆಕ್ಟ್ರಾನ್ ಕ್ಯಾನ್ ಆಕ್ಚುಲಿ ಅಂಡರ್ಗೋ ಟ್ರಾನ್ಸಿಷನ್ ಫ್ರಮ್
3p states, 3p olagade 2 ide, 4p olagade 2 states ide, 5p olagade 2 states ide, 6p olagade 2 states ide, 6p double states, 5p double states, 4p double states, 3p double states inda 3s level ge jump aagabodu. These transitions ee tara torisidu transition aagabodu. Transition aayitu antandre now essentially electrons are making transition from two different p states of 3 or 4 or 5 or 6 to so 3s half ge transition agutte. So therefore again there are two transitions possible from for each transition olagade eradu sub transitions agutte. So ultimately we end up with p series lines antandre principal series lines yakke hege barutte antandre ee p levels inda 6p levels, 5p levels, 4p levels, 3p levels inda 3s single energy level ge transition aadaga so principal series lines barutte. For example 3 2p 3/2 athwa 3 2p 1/2 inda 3 2s 1/2 ge transition aayitu antandre the first member of p series actually they are called d lines anta karitara akka helidini d1 and d2 lines. Okay, ee transition ide nodi 3 2p 3/2 inda 3s half ge transition adre d1 line barutte, 3 2p 1/2 inda 3 2s 1/2 ge jump aayitu andre d2 lines barutte. ಓಕೆ ಅದೇ ತರ 4p ಲೆವೆಲ್ಸ್ ಇಂದ 3s ಗೆ ಜಂಪ್ ಆದ್ರೆ ಮತ್ತೆ ಇನ್ನೊಂದು ಸೆಕೆಂಡ್ ಮೆಂಬರ್ ಬರುತ್ತೆ, ಅವು ಕೂಡ ಡಬ್ಲೆಟ್ಸ್. 5p2 ಲೆವೆಲ್ಸ್ ಇಂದ 3s ಲೆವೆಲ್ ಗೆ ಜಂಪ್ ಆಯ್ತು ಅಂತಂದ್ರೆ ಥರ್ಡ್ ಮೆಂಬರ್ ಅಂಡ್ ಸೋ. ಓಕೆ, ಸೊ ದೇರ್ ಫೋರ್ ಇನ್ ಜನರಲ್ ಸೊ ಟ್ರಾನ್ಸಿಷನ್ಸ್ ಆರ್ ಪಾಸಿಬಲ್ ಫ್ರಮ್ ಪಿ ಲೆವೆಲ್ಸ್ ಡಿಫರೆಂಟ್ ಪಿ ಲೆವೆಲ್ಸ್ ಟು ಸಿಂಗ್ಲೆಟ್ 3s ಸ್ಟೇಟ್ ದಟ್ ಆಕ್ಚುಲಿ ಲೀಡ್ಸ್ ಟು ಸೊ ಪ್ರಿನ್ಸಿಪಲ್ ಸೀರೀಸ್. ಸಿಮಿಲರ್ಲಿ ಟ್ರಾನ್ಸಿಷನ್ ಇಸ್ ಪಾಸಿಬಲ್ ಫ್ರಮ್ ವೇರಿಯಸ್ ಡಿ ಲೆವೆಲ್ಸ್ ಟು ಟೂ ಡಿಫರೆಂಟ್ 3p ಲೆವೆಲ್ಸ್, 3p 3/2, 3p 1/2 ಲೆವೆಲ್ಸ್ ಗೆ 3d ಇಂದ ಸ್ಟೇಟ್ ಇಂದ 4d ಸ್ಟೇಟ್ ಇಂದ 5d ಸ್ಟೇಟ್ ಇಂದ ಟ್ರಾನ್ಸಿಷನ್ ಆಗುತ್ತೆ. ಅವಾಗ ಟ್ರಾನ್ಸಿಷನ್ ಆದ್ರೆ ಅಲ್ಲೂ ಕೂಡ ಟ್ಯಾಬ್ಲೆಟ್ಸ್ ಬರುತ್ತೆ. ದಟ್ ಇಸ್ ವಾಟ್ ಇಟ್ ಹಸ್ ಡಿಫ್ಯೂಸ್ ಸೀರೀಸ್ ಅಂತ ಕರಿತೀವಿ. ಬಟ್ ಐ ಆಮ್ ನಾಟ್ ಗೋಯಿಂಗ್ ಟು ಅದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಲ್ಲ.